ಇನ್ನು ವರ್ಗಾವಣೆ ವಿಚಾರದಲ್ಲಿ ರಾಜ್ಯ ಸರ್ಕಾರದಲ್ಲಿ ಮುಸುಕಿನ ಗುದ್ದಾಟ ಮುಗಿತಾ ಇಲ್ಲ ಅಧಿಕಾರಿಗಳ ವರ್ಗಾವಣೆ ಸಚಿವರಿಗೆ ಉಭಯ ಸಂಕಟವನ್ನ ತಂದಿಟ್ಟಿದೆ ವರ್ಗಾವಣೆ ಮಾಡಿದ್ರೂ ಕಷ್ಟ ಮೌನ ವಹಿಸಿದ್ರೆ ಆಕ್ರೋಶವನ್ನ ಎದುರಿಸಬೇಕು ಸ್ವಪಕ್ಷದ ಶಾಸಕರು ಅಧಿಕಾರಿಗಳ ಬದಲಾವಣೆಗೆ ಪಟ್ಟನ್ನ ಹಿಡಿದು ಕೂತಿದ್ದಾರೆ ಶಾಸಕರು ಮೊನ್ನೆ ಸಿಎಲ್ಪಿ ಮೀಟಿಂಗ್ ಆಯ್ತಲ್ಲ ಅಲ್ಲೂ ಕೂಡ ಇದೇ ವಿಚಾರ ಚರ್ಚೆಗೆ ಬಂದಿತ್ತು ಅವಧಿ ಪೂರ್ವ ವರ್ಗಾವಣೆಗೆ ನಿಯಮ ಉಲ್ಲಂಘನೆಯ ಆತಂಕ ಸಚಿವರಿಗೆ ಕಾಡ್ತಾರೆ ಶಾಸಕರೇನೋ ಬೇಡಿಕೆಯನ್ನ ಇಟ್ಟಿದ್ದಾರೆ ಆಯಕಟ್ಟಿನ ಜಾಗಕ್ಕೆ ನಮ್ಮ ನಾವು ಸೂಚಿಸಿದಂತ ಅಧಿಕಾರಿಗಳನ್ನ ನೀವು ವರ್ಗಾವಣೆ ಮಾಡಿ ಅಂತ ಹೇಳಿ ಬಟ್ ಅವಧಿಗೂ ಮುನ್ನ ವರ್ಗಾವಣೆ ಮಾಡಿದ್ರೆ ನಿಯಮ ಉಲ್ಲಂಘನೆಯ ಆತಂಕವನ್ನ ಆ ಒಂದು ಕ್ರಮವನ್ನ ಎದುರಿಸಬೇಕಾಗುತ್ತೆ ಅನ್ನುವಂತ ಆತಂಕದಲ್ಲಿ ಸಚಿವರಿದ್ದಾರೆ ಡಿಟೇಲ್ಸ್ ನಮ್ಮ ಪ್ರತಿನಿಧಿ ಹರೀಶ್ ನೀಡ್ತಾ ಹೋಗ್ತಾರೆ ಹರೀಶ್ ಸಿಎಲ್ಪಿ ಮೀಟಿಂಗ್ ಆಯ್ತು ಸಿಎಲ್ಪಿ ಮೀಟಿಂಗ್ ನಲ್ಲಿ ಎಲ್ಲರಿಗೂ ಸಮಾಧಾನ ಮಾಡಲಾಯಿತು ಆಗ್ಲೂ ವರ್ಗಾವಣೆ ವಿಚಾರ ಚರ್ಚೆಗೆ ಬಂದಿತ್ತು ಬಟ್ ಸಚಿವರಿಗೆ ಒಂದು ರೀತಿಯಾದಂತ ಉಭಯ ಸಂಕಟ ಅಂತ ಕಾಣಿಸುತ್ತೆ ಡಿಟೇಲ್ಸ್ ನ ಕೊಡಬಹುದು ಹರೀಶ್ ವಿದೇಶಿ ಬಹಳ ಮುಖ್ಯವಾಗಿರುವಂತದ್ದು ಈಗ ಸಚಿವರು ಮತ್ತೆ ಶಾಸಕರ ನಡುವಿನ ತಿಕ್ಕಾಟ ಈಗ ಸದ್ಯಕ್ಕೆ ಮುಗಿಯುವಂತಹ ಲಕ್ಷಣಗಳು ಕಾಣಿಸ್ತಾ ಇಲ್ಲ ಅನ್ನುವಂಥದ್ದು ಒಂದು ಇಲ್ಲಿ ಯಾಕಂದ್ರೆ ಅಧಿಕಾರಿಗಳು ವರ್ಗಾವಣೆ ಮಾಡಬೇಕು ಅನ್ನುವಂತಹ ಪಕ್ಷದಲ್ಲಿ ಎರಡು ವರ್ಷಗಳ ಕಾಲ ಕನಿಷ್ಠ ಅವರು ಅಲ್ಲಿ ಕೆಲಸ ಮಾಡಬೇಕಾಗಿರುತ್ತೆ ಅವರನ್ನು ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡೋದಕ್ಕೆ ಕಷ್ಟ ಸಾಧ್ಯ ಆಗಿದೆ ಹಾಗಾಗಿ ಕೂಡ ಸಾಕಷ್ಟು ಇಲ್ಲಿ ತಾಂತ್ರಿಕವಾಗಿ ಸಮಸ್ಯೆ ಎದುರಿಸುವಂತಹ ಸಂದರ್ಭ ಕೂಡ ಈಗ ಸೃಷ್ಟಿಯಾಗಿದೆ ಒಂದು ಅಧಿಕಾರಿಗಳು ಯಾಕಂತಂದ್ರೆ ಬಿಜೆಪಿ ಅವಧಿಯಲ್ಲಿ ನೇಮಕಗೊಂಡಿರುವಂತಹ ಅಧಿಕಾರಿಗಳು ಅಂದ್ರೆ ಕೊನೆಯ ಹಂತದಲ್ಲಿ ಬಿಜೆಪಿ ಸರ್ಕಾರದ ಕೊನೆಯ ಹಂತದಲ್ಲಿ ನೇಮಕಗೊಂಡಿರುವಂತಹ ಅಧಿಕಾರಿಗಳು ಎರಡು ವರ್ಷಗಳು ಕೂಡ ಪೂರೈಸಬೇಕಾಗಿದೆ ಅವರ ಅವಧಿಗಳು ಕೂಡ ಸೊ ಈಗ ಏಕಾಏಕಿ ಕೂಡ ಶಾಸಕರು ತಮ್ಮ ಕ್ಷೇತ್ರದಲ್ಲಿರುವಂತಹ ಆಯಕಟ್ಟಿನ ಜಾಗದಲ್ಲಿರುವಂತಹ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿ ಅನ್ನುವಂತಹ ಬೇಡಿಕೆಯನ್ನ ಸಚಿವರ ಮುಂದೆ ಇಟ್ಟಿರುವಂಥದ್ದು ಆದ್ರೆ ಸಚಿವರು ಕೊಡ್ತಿರುವಂಥದ್ದು ಕೂಡ ಈಗ ಏಕಾಏಕಿ ಬದಲಾವಣೆ ಮಾಡೋದಕ್ಕೆ ಮುಂದಾಗಿದ್ದೇ ಆದಲ್ಲಿ ಅವರು ಕೆಇಟಿ ಮೊರೆ ಹೋಗ್ತಾರೆ ಯಾಕಂದ್ರೆ ಎರಡು ವರ್ಷಗಳ ಕಾಲ ಕನಿಷ್ಠ ಆ ಒಂದು ಸ್ಥಳದಲ್ಲಿ ನಿಯುಕ್ತರಾಗಿರುವಂತಹ ಸ್ಥಳದಲ್ಲಿ ಕೆಲಸವನ್ನ ಮಾಡಬೇಕಾಗಿರುವಂತಹ ಒಂದು ನಿಯಮ ಆಗಿರುವಂತದ್ದು ಈ ಹಿನ್ನೆಲೆಯಲ್ಲಿ ಕೆಇಟಿಗೆ ಹೋಗಿದ್ದಂತ ಸಂದರ್ಭದಲ್ಲಿ ಒಂದು ವೇಳೆ ನಾವು ಬದಲಾವಣೆ ಮಾಡಿದ್ದಕ್ಕೆ ಕೈ ಹಾಕಿದಂತ ವೇಳೆ ಅವರು ಕೆಇಟಿಗೆ ಹೋಗಿದ್ದೆ ಆದಲ್ಲಿ ಅವಾಗ ನಮಗೆ ಮತ್ತೆ ಹಿನ್ನಡೆ ಆಗುತ್ತೆ ಸರ್ಕಾರಕ್ಕೆ ಅನ್ನುವಂತಹ ಒಂದು ಆತಂಕ ಕೂಡ ಸಚಿವರು ಮುಂದೆ ಇಡ್ತಾ ಇರುವಂತದ್ದು ಈ ಹಿನ್ನೆಲೆಯಲ್ಲಿ ಸಚಿವರು ಒಂದು ಕಡೆ ಶಾಸಕರ ಮಾತನ್ನ ಉಳಿಸ್ಕೊಳ್ಬೇಕಾದಂತ ಒಂದು ಅನಿವಾರ್ಯತೆ ಇದಾಗುತ್ತೆ ಮಗದೊಂದು ಕಡೆ ಅಧಿಕಾರಿಗಳು ವರ್ಗಾವಣೆ ಮಾಡಿದ್ದೇ ಆದಲ್ಲಿ ಸೊ ನಿಯಮ ಉಲ್ಲಂಘನೆ ಆರೋಪ ಕೂಡ ಎದುರಿಸಬೇಕಾಗುತ್ತೆ ಈ ಹಿನ್ನೆಲೆಯಲ್ಲಿ ಸಚಿವರು ಒಂದ್ ರೀತಿಯಲ್ಲಿ ಅಡಕತ್ತರಿಗೆ ಸಿಲುಕಿರುವಂತದ್ದು ಸೊ ಹಾಗಾಗಿ ಈಗ ಸಿಎಂ ಸಿದ್ದರಾಮಯ್ಯರು ಕೂಡ ಈ ಒಂದು ವಿಚಾರವಾಗಿ ಒಂದು ಸ್ಪಷ್ಟವಾದಂತ ಒಂದು ಸೂಚನೆಯನ್ನ ಅಧಿಕಾರಿಗಳು ಸಚಿವರಿಗೆ ಕೊಟ್ಟಿದ್ದಾರೆ ಅಂದ್ರೆ ಶಾಸಕರಿಗೆ ಆದ್ಯತೆಯನ್ನು ಕೊಡಿ ಎನ್ನುವಂಥದ್ದು ಆದರೆ ಶಾಸಕರಿಗೆ ಹೆಚ್ಚಿನ ಆದ್ಯತೆ ಕೊಡುವಂತ ವರ್ಗಾವಣೆ ವಿಚಾರದಲ್ಲಿ ಕೈ ಹಾಕಿದ್ದೆ ಅದರಲ್ಲಿ ಈ ರೀತಿಯ ಉಭಯ ಸಂಕಟಕ್ಕೆ ಸಿಲುಕುವಂತ ಒಂದು ಆತಂಕ ಕೂಡ ಈಗ ಸಚಿವರಿಗೆ ಎದುರಾಗಿರುವಂತದ್ದು ವಿದ್ಯಾಶ್ರೀ ಥ್ಯಾಂಕ್ ಯು ಹರೀಶ್ ತಮ್ಮ ಡೀಟೇಲ್ಸ್ ಗೆ ನ್ಯೂಸ್ ಫಸ್ಟ್ ಪ್ರತಿಕ್ಷಣ